ನಿಲ್ಲಿಸಿದ್ರು ಪಾಪ ಒಳ್ಳೆ ಲಿಂಗಾಯತ್ ನಾಯಕರು ಯಡಿಯೂರಪ್ಪರ ನಿಲ್ಲಿಸ್ಬಿಟ್ರು ಅದು ಆಗ್ಬಾರ್ದಿತ್ತು ಅಂತ ಹೇಳ್ತಾ ಇದ್ದೇನೆ ಅಷ್ಟೇ. ಈಗನೂ ಕುಂದಗೋಳ ಮಠ ಅವ್ರನ್ನ ನಿಮ್ಮ ವಿರುದ್ಧ ಅಸ್ತ್ರ ಆಗಿ ಬಳಕೆ ಮಾಡ್ಕೊಳ್ಳಿಕತ್ತಾರ? ಏನಿಲ್ಲ ಏನಿಲ್ಲ ಆಯ್ತು, ಅದೇ ನಾ ಹೇಳಿದ್ನಲ್ಲ ಪಾಪ ಅವ್ರಿಗೂ ಅನ್ಯಾಯ ಆಗಿದೆ, ಕುಂದಗೋಳ ಮಠರಿಗೂ ಅನ್ಯಾಯ ಆಗಿದೆ, ಅವ್ರಿಗೆ ತೊಡ್ಕೊಳಕ್ ಆಗಿಲ್ಲ ಅಷ್ಟೇ, ಅವ್ರಿಗೂ ಅನ್ಯಾಯ ಆಗಿದೆ. ಏನೋ ಕೊಟ್ಟಿದಾರೋ ಯಾರೋ ಒಂದು ಹೇಳಿದಕ್ಕೆ ಕೊಟ್ಟಿದಾರೋ ಅವರು, ಪಾಪ ಅವ್ರದ್ದೇನು ತಪ್ಪಲ್ಲ, ಅದಕ್ಕೆ ನಾ ಏನು ರಿಯಾಕ್ಷನ್ ಕೊಡೋದಿಲ್ಲ. ಯಾಕಂದ್ರೆ ಅದು ಅವ್ರು ಕೊಟ್ಟಿದ್ದು ಉದ್ದೇಶ ಬೇರೆ ಇದೆ. ಅದು ನನಗಂಗೆ ಅನಿಸ್ತಾ ಇದೆ, ನನಗಂಗೆ ಅನಿಸ್ತಾ ಇದೆ ಪಾಪ ಅವಂಗೆ ಅನ್ಯಾಯ ಆಗಿದೆ. ಇದು ಕುಂದಗೋಳ ಮಠಕ್ಕೆ ಇಷ್ಟೆಲ್ಲ ದುಡಿದ್ರು ನಂಗೆ ಒಂದು ಎಮ್ ಎಲ್ ಎ ಟಿಕೆಟ್ ಕೊಟ್ಟಿಲ್ಲ ಅಂತ ಪಾಪ ಗೊಳ್ಳಾಡಿದಾರು ಅವರು. ನಮ್ಮೊಂದಿಗೆ ನಮಗೆ ಯಾರಿಗಾದ್ರು ಕೊಡ್ಬೋದಿತ್ತು ರೀ ಇಲ್ಲಿ ಕಲಗಡಿಯಲ್ಲಿ, ಆ ಊರಿನಲ್ಲಿ ಬಿ ಜೆ ಪಿ ಅಂತ ಕೊಟ್ಟಿದ್ರು. ಈಗ ಈ ಹೊರಗಿನಿಂದ ಬಂದಂಥವ್ರು 14,000 ಓಟ್ಲೆ ಸೋತಾರ. ಇಲ್ಲ ನಾನು ಕೇಳಿದೆ ಕುಂದಗೋಳ ಮಠ ಕೇಳಿದ್ರಲ್ಲಿ ಪಕ್ಷ ಬೇಡ, ಒಂದೆರಡು ಸರಿ ಅವರು ನಿಂತಿದ್ದಾರೆ ಅಲ್ಲಿ ಪ್ರಯತ್ನ ಮಾಡ್ಯಾರ ಭಾಳ ಅಡ್ಡಾರ ಬರ್ಬೋದು ಅಂತ ಹೇಳ್ಕೊಟ್ರು. 14,000 ಓಟ್ಲಿಂದ ಸೋತರು ಅವರು. ನಾವು ಒರಿಜಿನಲ್ ಬಿ ಜೆ ಪಿಯಿಂದ ನಾನು ಕುಂದಗೋಳ ಮಠ ಕೇಳಿದ್ವಿ, ನಮ್ಮಂತರು ಕೊಟ್ಟಿದ್ರು ಒಂದು 15-20,000 ಓಟ್ಲೆ ಗೆಲ್ತಿದ್ವಿ ಅನ್ನೋ ಅಂತ ಅನಿಸ್ತೈತಿ. ಇಂಥವೆಲ್ಲ ಆಗಲಿಲ್ಲ ಚರ್ಚೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ. ಅಲ್ಲ ಸರ್, ನಿಮ್ಮ ಮಾತಿನ ಅರ್ಥ ಈಗ ಕೊಡೋದು ಕಸುಗಳು ಅನ್ನುವಂಥ ಒಂದು ಹುನ್ನಾರ ಮಾಡ್ತಾ ಇದ್ದಾರ ನಾಯಕರು? ಇನ್ಮೇಲೆ ಗೊತ್ತಾಗತ್ತೆ, ಈಗೇನು ಮಾಡ್ತಾ ಇಲ್ಲ ಇನ್ಮೇಲೆ ಗೊತ್ತಾಗತ್ತೆ. ಈಗ ಕರೆದಿದ್ದಾರೆ ಪಕ್ಷ ನಮ್ಗೆ ಎಷ್ಟು ಬೆಲೆ ಕೊಡೋದು ನಾವು ಅಷ್ಟು ಕೊಡ್ಕೊತಿರ್ತೀವಿ. ಅವ್ರು ಕರೀಲಿಲ್ಲ ಅಂದ್ರೆ ನಾನು ಪಕ್ಷ ಕೆಲಸ ಮಾಡ್ತಾ ಇದ್ದೇನೆ. ಯಾವ ವಿರೋಧ ಚಟುವಟಿಕೆ ಮಾಡಿಲ್ಲ, ನಿಮ್ಮ ಕಣ್ಣು ಬಂದು ಬಂದರೆ ನೀವು ನನಗೆ ಹೇಳಿ ಅದನ್ನು ಬರೆದ್ಕೊಟ್ರೆ ಏನು ತಮಗೆ ಫೋನ್ ಮಾಡಿದ್ರ? ಇಲ್ಲ ನಾನು ಹಂಗೆ ಗೆಸ್ ಮಾಡೇನೆ ಪಾಪ, ಅವನು ಅವನಿಗೂ ರಗಡ ಅನ್ಯಾಯ ಆಗಿದೆ ಪಾರ್ಟಿಯಲ್ಲಿ. ಕುಂದಗೋಳ ಮಠ ಅವ್ರಿಗೂ ರಗಡ ಅನ್ಯಾಯ ಆಗಿದೆ. ಏನೋ ಮಾಡಿ ಬರೆದಾಗ ನಾನು ಗೆಸ್ ಮಾಡಾತೀನಿ ಅಷ್ಟೇ, ಯಾರು ಬರ್ದಾರ ಅಂತ ನನಗೆ ಗೊತ್ತಿಲ್ಲ. ಇಲ್ಲ ಇಲ್ಲ ಹಂಗೇನಿಲ್ಲ, ಗೊಂದಲ ಏನಿಲ್ಲ. ನೋಡೋಣ, ಒಂದು ಸ್ವಲ್ಪ ಟೈಮ್ ಕೊಡ್ರಿ. ನಾನು ಅದನ್ನು ಸರಿಯಾಗಿ ನೋಡಿಲ್ಲ, ನಿನ್ನೆ ಇವತ್ತು ಬೆಳಿಗ್ಗೆ ಮಾಧ್ಯಮದಾಗ ಅಷ್ಟೇ ಬಂದಿದ್ದು ನೋಡಿಲ್ಲ ನಾನು. ಅವ್ರು ಯಾಕೆ ಹೇಳ್ಯಾರ ಏನು ಅನ್ನೋದನ್ನು ಅವರು ನಿಮಗೆ ಮಾಡಿ ಹೇಳಿಲ್ಲ, ಏನೂ ಮಾಡಿ ಹೇಳಿಲ್ಲ. ಪಾಪ ಅವ್ರಿಗೆ ಅನ್ಯಾಯ ಆಗಿತ್ತಂತ ನನ್ನ ಮುಂದೆ ಹೇಳಿದಾರೆ ಅವರು. ಪ್ರದೀಪ್ ಅಣ್ಣಾರು ಬಂದು ಮಾತಾಡ್ತೇನೆ ರೀ, ನನಗೂ ಕಲ್ಗಡಿಗೆ ಅಥವಾ ಕುಂದಗೋಳನ ಕೊಟ್ಟರೆ ನಾನು ಗೆದ್ದು ಬಿಡ್ತಿದ್ದೆ. ನಾನು 40 ವರ್ಷದಿಂದ ದುಡಿದೇನು ಪಾರ್ಟಿಗೆ ಅಂತ ತನಗೆ ಪಾಪ ಅನ್ಯಾಯ ಆಗಿದೆ ಅಂತ ಹೇಳ್ಕೊಂಡಾರು ಕುಂದಗೋಳ ಮಠರು. ಇದೆಲ್ಲ ಮೊನ್ನೆ ರಿಸಲ್ಟ್ ಬಂದಿಂದ ಸುಮ್ಮನೆ ಹಂಗೆ ಕೂಡಿರ್ತಾವ್ರು ಅಲ್ಲಿ ಎಲ್ಲರ ಹೋಟೆಲ್ನಾಗ ಪಾರ್ಟಿ ಆಫ್ನಾಗ ಬಂದಾಗ ಎಲ್ಲೆಲ್ಲ ಸಿಕ್ಕಾಗ ಹೇಳಿದರು ಅವರು. ನನಗೂ ಒಂದು ಅವಕಾಶ ಸಿಕ್ಕಿದ್ರೆ ನಾನು ಗೆದ್ದು ಬಿಡ್ತಿದ್ದೆ ಕಲ್ಗಡಿಗಿಂದ. ಅಲ್ಲಿ ಅವ್ರ ಮತದಾರರು ಜಾಸ್ತಿ ಅದಾರ, 5,000 ಓಟು ಜಂಗಮರ ಓಟು ಭಾಳ ಅದಾವ್ರು ಅಲ್ಲಿ. ಆಮೇಲೆ ಬಿ ಜೆ ಪಿ ಕಾರ್ಯಕರ್ತರು ಗ್ರೂಪ್ನಿಂದ ಮಾಡ್ತಿದ್ದಾರೆ ಹಳೇ ಕಾರ್ಯಕರ್ತ. ಇವ್ರು ಗೆಲ್ಲಿ ಅಂತ ನಾನೇ ಕೊಡ್ಸಿದ್ದೆ, ಚಬ್ಬಿಯವ್ರಿಗೂ ಸಪೋರ್ಟ್ ನಾನೇ ಮಾಡಿದ್ದೀನಿ. ಚಬ್ಬಿಯವ್ರಿಗೆ ಗೆಲ್ಲಿ ಅಂತ ನಾವು ಕೊಟ್ಟಿದ್ದು ಆಗಲಿಲ್ಲ. ಆಮೇಲೆ ನಮ್ಗೇನು ಅನಿಸ್ತು, ಯಾರೋ ನಾವು ಪಕ್ಕಾ ಬಿ ಜೆ ಪಿ ಅವರು ಏನು ತಳದಿಂದ ಬಂದೇವಲ್ಲ ಅಂಥವ್ರು ಕೊಟ್ಟಿದ್ದು ಗೆಲ್ತಿದ್ವಿ ಏನೋ ಅಂತ ನನಗೆ ಈಗ ಅನಿಸ್ತಾ ಇದೆ ಕಲ್ಗಡಿಗೆ. ಆಯಿತು, ಡಿಸ್ಕಷನ್ ಆಯಿತು, ಬಟ್ ಮೇಲಿನವರು ತೀರ್ಮಾನ ಗಡ್ಬಡ್ ಮಾಡಬಾರ್ದಿತ್ತು, ಕೊಡ್ಬೇಕಾಯ್ತು ದೊಡ್ಡದವ್ರಿಗೆ. ಯಾರ ನಮ್ಮ ಒರಿಜಿನಲ್ ಬಿ ಜೆ ಪಿ ಅವ್ರು ಕೊಟ್ಟಿದ್ದು ಗೆಲ್ತಿದ್ವಿ ಅನ್ನೋ ಅನಿಸ್ತೈತಿ. ನಾನು ನಾನು ಬಿ ಜೆ ಪಿ ನಾನು ನಾನೇ ಕೇಳಿದ್ದೆ, ನಾನು ಕೊಡ್ತೀರಿ ಕೊಡ್ರಿ ಅಂತ ಇದ್ದೆ ನನ್ನ ಮೇಲೆ. ಅಲ್ಲ ಸರಿ, ಚಬ್ಬಿ ಅವರಿಗೆ ಕೊಡಬೇಕಾದ್ರೆ ನೀವು ಚಬ್ಬಿ ಹೊರಗಿಲಿಂದ ಬಂದವ್ರಿಗೆ ಕೊಡಬೇಡ್ರಿ, ನಮ್ಗೆ ಕೊಡ್ರಿ, ಮೂಲ ಬಿ ಜೆ ಪಿ ಅವ್ರಿಗೆ ಕೊಡ್ರಿ ಅಂತ ಏನಾದರೂ ಧ್ವನಿ ಎತ್ತಿದ್ರ? ಧ್ವನಿ ಎತ್ತದು ಅಂತಂದ್ರೇನು ರೀ, ನೋಡ್ರಿ ಗೆಲ್ತಾರೋ ಇಲ್ಲೋ ಮತ್ತೆ ಅಂತೇಳಿ ನಾನು ಸಪೋರ್ಟ್ ಮಾಡಿದೆ ಚಬ್ಬಿಯವ್ರು ಕೊಡ್ರಿ ಅಂತ. ನಾನು ಹೇಳಿದೆ ಅದ್ರಾಗ ಒಬ್ಬನು ಗೆಲ್ಲಬೇಕಾಯ್ತು ನಮಗೆ ಯಾರೋ ಹೊರಗೆ. ಹಿಂದಕ್ಕೆ 92ರಲ್ಲಿ ಬೆಲ್ಲದವರು ಜನತಾದಳನ ಬಿಟ್ಟು ಬಂದರು ಲೋಕಸಭಾ ಚುನಾವಣೆಯಲ್ಲಿ. ಜಗದೀಶ್ ಶೆಟ್ಟರನ್ನ ನಾಮಿನೇಷನ್ ಮಾಡಿದ್ರು ಜಗದೀಶ್ ಶೆಟ್ಟರ್ ಹೋಗಿ 92ರಲ್ಲಿ ಲೋಕಸಭೆಗೆ. ನಿಮಗೆಲ್ಲ ನೆನಪಿರ್ಬೇಕು ಏನ್ರಿ, ತಮಗೆಲ್ಲ ನೆನಪಿರ್ಬೇಕು. ಅವ್ರು ಹಿಂಸರಿಸಿದ್ರು ಜಗದೀಶ್ ಶೆಟ್ಟರ್ನ 92ರಲ್ಲಿ ಸರಿಸಿ ಬೆಲ್ಲದವ್ರು ಕೊಟ್ಟರು, ಚಂದ್ರಕಾಂತ್ ಬೆಲ್ಲದವರು. ಅದಕ್ಕೆ ನಾನು ನಮ್ಮವ್ರು ಯಾರು ಬೇಡಪ್ಪ ನಿಲ್ಲೋದು ಬೇಡ, ಚಬ್ಬಿ ಕೊಡೋನು ಅವರಲ್ಲಿ ಏನೋ ಸೀನಿಯಾರಿಟಿ ಐತಿ ಬರ್ಬೋದು ಅಂಥೇಳಿ ಪಕ್ಷ ಗೆಲ್ಲಬೇಕು ನಮಗೆ ಅಂತೇಳಿ ಕೊಟ್ವಿ ನಾವು. ಇಷ್ಟ ಆಗಿದೆ ಅಲ್ಲಿ. ನಾನು ಸಪೋರ್ಟ್ ಮಾಡಿದೆ ಚಬ್ಬಿ ಗೆಲ್ಲಬಿಡಪ್ಪ ನಮ್ದೇ, ನಾವೆಲ್ಲೇ ಜಾಸ್ತಿ ಅಡ್ಡಾಡೋದವರಲ್ಲ, ಭಾಳ ಅಂದ್ರೆ ಅನುದಾನ ಕೊಟ್ಟೇನಿ, ನನ್ನ ನೇಟಿವ್ ಪ್ಲೇಸ್ ಮಿಶ್ರ ಕೋಟಿ ನಾವು ಹುಟ್ಟಿದ್ದು ನಮ್ಮ ತಂದೆಯವರು ಅಂತೇಳಿ ನಾನು ಕೇಳಿದ್ದೆ ವರಿಷ್ಠರಿಗೆ. ಲಿಂಗಾಯತ ನಾಯಕತ್ವ ಕೊಡ್ರಿ ಅಂತ ಯಾರು ಹಿಡಿತ ಅಂತ ಹೇಳಲ್ಲ, ಲಿಂಗಾಯತ ಲಿಂಗಾಯತರಿಗೆ ಒಂದು ಇದನ್ನು ಕೊಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಯಾರು ಹಿಡಿದಲ್ಲಿ ಅಂತೇನು ನಾನು ಹೇಳಲ್ಲ, ಲಿಂಗಾಯತರಿಗೆ ಒಂದು ನಾಯಕತ್ವ ಕೊಡ್ರಿ ಅಂತ ನಾನು ಈಗಾದರೂ ಹೇಳ್ತೀನಿ. ಪಕ್ಷ ಮುಂದೆ ಬರಬೇಕು, ನಾವು ಗೆಲ್ಲಬೇಕು ಬರೋದಿಂದಲ್ಲಿ ಅಂತಂದ್ರೆ ಲಿಂಗಾಯತರಿಗೆ ನಾಯಕತ್ವನ ಕೊಡಿ. ಬರೋ ವಿರೋಧ ಪಕ್ಷ ನಾಯಕ ಇರ್ಬೋದು, ರಾಜ್ಯಾಧ್ಯಕ್ಷ ಇರ್ಬೋದು, ಮುಂದೆ ಚುನಾವಣೆ ಉಸ್ತುವಾರಿಗಳನ್ನು ಎಲ್ಲರನ್ನೂ
ನೇಮಕ ಮಾಡಿ ಇವತ್ತು ನಾವು ಹೋಟನ್ನು ಕಳ್ಕೊಂಡಿದ್ವಿ ಲಿಂಗಾಯತದ್ದು, ಅದನ್ನು ರೀಗೇನ್ ಮಾಡಬೇಕು. ಲಿಂಗಾಯತ ಹೋಟ್ಸ್ ನಮ್ಮ ಪಾರ್ಟಿಗೆ ಬರಬೇಕು ಅಂತಂದ್ರೆ ಲಿಂಗಾಯತ್ರಿಗೆ ನಾಯಕ ಹೋತ ಕೊಡಿ. ಇಲ್ಲಿ ಧಾರವಾಡ ಜಿಲ್ಲೆ ಒಳಗೆ 6 ಟಿಕೆಟ್ ಅನ್ನು ಲಿಂಗಾಯತರಿಗೆ ಕೊಟ್ಟು 3 ಮಂದಿನ ಗೆಲ್ಲಿಸ್ಕೊಂಡ್ಬಂದೇವಿ, ಎಲ್ಲಿ ಅನ್ಯಾಯ ಮಾಡೈತೆ ಅಂತೆಲ್ಲ ನಿಮ್ ಕುಂದಗೋಳ ಮಠವರು ಹೇಳ್ತಾರೆ. ರಾಜ್ಯದಲ್ಲಿನೂ ಲಿಂಗಾಯತರು ಭಾಳ ಜನ ಗೆದ್ದಿದ್ದಾರೆ, ಆದರೆ ಇನ್ಮೇಲೆ ಆಗ್ಬಾರ್ದಲ್ಲ. ಹೋಗೋರು ಹೋದ್ರಲ್ಲ, ಹೋಗಿದ್ದು ಡ್ಯಾಮೇಜ್ ಆಗಿದ್ದು, ಗೆಲ್ಲೋದು 2-3, ಸೋತಿದ್ದು ಒಂದು 56 ಸೋತಿದ್ವಲ್ಲ ರೀ, ಅದನ್ನು ಹೇಳಬೇಕು. ಲಿಂಗಾಯತರು 56 ಜನ ಯಾಕೆ ಸೋತರು? 80,000 ಓಟ್ ಲಿಂಗಾಯತರಲ್ಲಿ ಒಬ್ಬ ಬೇರೆ ಜಾತಿಯವ್ರು ಆಚಿಬಿಡ್ತಾರೆ, ಯಾಕೆ ಬಂದರು? ಲಿಂಗಾಯತರು ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕಿದರು? ಇದಾಗ್ಬಾರ್ದು. ಗೆದ್ದರಲ್ಲಿ ಒಂದು ಎಷ್ಟೋ ಒಂದು 15-20 ಜನ ಗೆದ್ದಾರ, ಕಡೆ ಸೋತರು 100 ಜನ ಲಿಂಗಾಯತರು ಸೋತಿದಾರಲ್ಲ ಬಿಜೆಪಿಯಿಂದ. ನಡೆಯತ್ತಿಲ್ಲ, ನಡೆಯಲಾರ್ದಂಗೆ ನಾವು ನೋಡ್ಕೋತೀವಿ ಅಣ್ಣ. ಇಲ್ಲ ಇಲ್ಲ ಇಲ್ಲ, ಆ ಪರಿ ನಡೆದಿಲ್ಲ, ಅದು ಆಗ್ಬಾರ್ದಂತ ನಾನು ಒಂದು ನಿಮ್ಮ ಮಾಧ್ಯಮದ ಮೂಲಕ ನಾನು ಪಕ್ಷಕ್ಕೆ ನನ್ನ ವಿಚಾರ ಇವೆಲ್ಲ ಸೋಲಿ ಕಾರಣ ಬಿ ಆರ್ ಸಂತೋಷ್ ಅವರು ಅಂತ ಕೆಲವೊಂದಿಷ್ಟು ಬಿಜೆಪಿ ನಾಯಕರು ಆರೋಪ ಮಾಡ್ತಾರೆ. ನಾನು ಯಾರ ಮೇಲೂ ಆರೋಪ ಮಾಡಲ್ಲ. ನಾನು ಹೇಳ್ತಾ ಇರೋದು ಇದೆಲ್ಲ ಮುಂದೆ ಆಗ್ಬಾರ್ದು, ನಮ್ಮ ಪಕ್ಷ ಬರಬೇಕು ಮುಂದೆ ಲೋಕಸಭಾದಲ್ಲಿ ಅಂತ ನಾನು ಅಷ್ಟೇ ಹೇಳಿದೆ. ಅಂತವೆಲ್ಲ ಆಗ್ಬಾರ್ದು, ವಿಧಾನಸಭೆ ಒಳಗೆ ಆಗಿದ್ದೆ ನಾನು ಹೇಳಿದ್ದೀನಿ, ಇನ್ನು ಮುಂದೆ ಅದು ಆಗ್ಬಾರ್ದು. ಏನಿಲ್ಲರಿ, ಗೊತ್ತಾಗತ್ತಲ್ಲ ರೀ ಸರ್, ನಾನು ಇಲ್ಲೇ ದುಡಿತಾ ಇರ್ತೀನಿ. ಧಾರವಾಡ ಜಿಲ್ಲೆಯಲ್ಲಿ ಹಾವೇರಿ ಇದೆ, ಗದಗ ಐತಿ, 4.5 ವರ್ಷ ನನ್ನ ಟರ್ಮ್ ಇದೆ, ನನಗೆ ಗೊತ್ತಾಗತ್ತೆ. ನಾನು ಹೇಳ್ತೀನಿ, ಆಗತ್ತೆ, ಬಹುಶಃ ಒಳ್ಳೇದಾಗತ್ತೆಲ್ಲ ಬರ್ತೈತಿ, ಬರ್ತೈತಿ ರೀ. ಮ್ಯಾಲ್ನವರು ನಮ್ಮ ವರಿಷ್ಠರು ಬಂದು ಎಲ್ಲ ಸಾಲ್ವ್ ಮಾಡ್ತಾರೆ. ಓಕೆ, ವೈಯಕ್ತಿಕವಾಗಿ ಶೆಟ್ರು ಜಗದೀಶ್ ಶೆಟ್ರು ಆರ್ ಜೊತೆ ಗೆದ್ರು, ಬಿಜೆಪಿಯಿಂದನೇ ಗೆದ್ದಾರ. ವೈಯಕ್ತಿಕವಾಗಿ ಅವ್ರೇನು ಅವ್ರದ್ದೇನು ದೊಡ್ಡ ಇದನ್ನೇನಿಲ್ಲ ಅನ್ನೋರು ಲೆಕ್ಕದೊಳಗೆ ಹೇಳಿದಾರೆ. ಎಲ್ಲ ಈಗೆಲ್ಲ ವಾಜಪೇಯಿಯವರು ಅಡ್ವಾಣಿಯವರು ಕಟ್ಟಿದ ಪಕ್ಷ ಇದೆ. ಹಂಗೆ ನಮ್ಮ ರಾಜ್ಯದಲ್ಲಿ ಅನಂತಕುಮಾರ್, ಯಡಿಯೂರಪ್ಪ, ಜಗದೀಶ್ ಶೆಟ್ರು, ಈಶ್ವರಪ್ಪ ಇವರೆಲ್ಲ ಕಟ್ಟಿದ ಪಕ್ಷ ಇದೆ. ಕಾರ್ಯಕರ್ತರು ಹುಡುಕಾಡಿ ಹುಡುಕಾಡಿ ನಾಮಿನೇಷನ್ ಮಾಡ್ತಿದ್ವಿ ನಾವು. ಮಂಡಳ ಚುನಾವಣೆ ಇರ್ಬೋದು, ಗ್ರಾಮ ಪಂಚಾಯತಿ, ಜಡಿಪಿ ಚುನಾವಣೆ ಒಳಗೆ 92-90 ಯಾರು ನಿಲ್ಲಕ್ಕೆ ಅಭ್ಯರ್ಥಿ ಇಲ್ಲದಾಗ ಅಭ್ಯರ್ಥಿಗಳನ್ನ ಹುಡುಕಿ ಚುನಾವಣೆ ಮಾಡಿದವ್ರು ಇವರೆಲ್ಲ. ಯಡಿಯೂರಪ್ಪನವರು ಗೊತ್ತಿಲ್ಲ, ಕೇಳಿ ಅವ್ರಿಗೆ ಇದ್ರೆ ಇಲ್ಲ ಅಂತೇಳಿ. ಹಾಂ, ಏನ್ರಿ, ಅದು ಅವ್ರ ಪ್ರಯತ್ನ ಇರುತ್ತೆ, ಬರೀ ಪಕ್ಷ ಇದಂತಲ್ಲ. ಅವ್ರು ಮಾಡಿದ್ದನ್ನು ಸಾಕಷ್ಟು ಕೆಲಸ ಮಾಡ್ಯಾರ ಪಕ್ಷಕ್ಕೆ. ಇವತ್ತು ಪಕ್ಷಕ್ಕೆ ಒಂದು ಹಂತ ತರಕ್ಕೆ ಅವರು ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿ ಪಕ್ಷದ ಉಪಯೋಗ ತಗೊಂಡಿದ್ದಾರೆ. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ, ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ.